ಮಾವನ ಮನೆ ಎಲ್ಲ ಮನೆಗೂ ನುಗ್ಗಿ ಬಂದಿದೀವಿ. ಇದ್ ಯಾವ್ದೋ ನಾಟಿ ಕೋಳಿ ಮನೆ. ಹೊಸ ಹೋಟ್ಲು ಬಾಂಬೆಗಿರಕ್ಕೆ ಬಾಸ್. ಓ, ಬಾಂಬೆದಲ್ಲಿ ಕರ್ನಾಟಕ, ಹೈದರಾಬಾದ್, ತಮಿಳ್ನಾಡು, ಕೇರಳ ಬರೀ ಅಲ್ಲಿಂದಾನೆ ಬಂದು ಹೋಟೆಲ್ಸ್ ಮಾಡ್ತಾ ಇದ್ರು. ವೇರ್ ಇಸ್ ಕರ್ನಾಟಕ? ಇರ್ಲಿ ಬಿಡಿ ಬಾಸ್, ಕಲೆಕ್ಷನ್ ತುಂಬಾ ಚೆನ್ನಾಗಾಗ್ತಾ ಇದೆ. ರೋಬೋ? ಎಸ್ ಬಾಸ್. ಅಲ್ಲ ನೀನು ಗೂಬೋ, ನಾನು ಮಾತಾಡ್ತಾ ಇರೋದು ಕರ್ನಾಟಕದ ಬಗ್ಗೆ, ನೀನು ಮಾತಾಡ್ತಾ ಇರೋದು ಕಲೆಕ್ಷನ್ ಬಗ್ಗೆ. ಮೊದಲು ಕರ್ನಾಟಕ, ಆಮೇಲೆ ಕಲೆಕ್ಷನ್. ಸೇವ್ ದಿ ಕರ್ನಾಟಕ. ಸೇವಾ? ಸೇವ್ ದಿ ಬಾಸ್. ವೆರಿ ಗುಡ್. ಬುಡ್ಡಾ ಮಿಲ್ ಗಯಾ ಅಂಗ ಮುಖ್ರಿ. ವೇಟರ್, ಏನ್ ಕೊಡ್ಲಿ ಸರ್? ಬಾಸ್ಗೆ ಎರಡು ಪ್ಯಾಕ್ ಗ್ರಮ್ಮು, ಎರಡು ಚಿಕನ್ ಐಟಮ್, ಎರಡು ಫಿಶ್ ಐಟಮ್. ನಿಮಗೆಲ್ಲ ಏನ್ ಬೇಕು ಹೇಳ್ರು? ನನಗೊಂದು ಫಿಶ್, ನಂಗೊಂದು ಬೋಟಿ ಚಿಲ್ಲಿ ಚಿಕನ್, ಒಂದು ಮಟನ್ ಬಿರಿಯಾನಿ. ನಾಟಿ ಕೋಳಿ ಹೋಟ್ಲಲ್ಲಿ ಬ್ರಾಯ್ಲರ್ ಇದೆಯಲ್ಲ. ಇಸ್ ವೆರಿ ಫನಿ ನೋ. ನಮ್ಮ ಪೌರುಷನ ಯಾರಿ ಇವನು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾನೆ? ಶಿವಾಜಿ ಕಣೆ ರೌಡಿ. ಆರಾಮಾಗಿ ತಿನ್ನು. ಎಕ್ಸ್ಕ್ಯೂಸ್ ಮೀ, ಸಾರಿ ಬಾಸ್. ಓಕೆ ಬಾಸ್, ಹ್ಯಾವ್ ಇಟ್. ಒನ್ ಮಿನಿಟ್ ಬಾಸ್. ನೋ ಪ್ರಾಬ್ಲಮ್ ಬಾಸ್, ತಿನ್ಬೋದು. ಅಣ್ಣನಿಗೆ ಬಿಲ್ ಕೊಡ್ತೀಯನೋ? ಯಾಕೆ ಸ್ವಾಮಿ, ಆ ಹುಡುಗನ ಮೇಲೆ ಯಾಕೆ ಜಗಳಕ್ಕೆ ಹೋಗ್ತೀರಾ? ಅಣ್ಣಿ ಯಾಕೆ ಸ್ವಾಮಿ, ಅವನ್ ಬಡವ, ಕೂಲಿ ಕೆಲಸ ಮಾಡಿ ಬದುಕ್ತಾ ಇದ್ದಾನೆ, ಅವನ್ ಯಾಕೆ ಹೊಡಿತಿದ್ದೀರಾ? ಅಣ್ಣನಿಗೆ ಬಿಲ್ ತಂದು ಕೊಡೋದು ತಪ್ಪಲ್ವಾ? ಯಾಕೆ ಸ್ವಾಮಿ, ಕುಡಿದು ತಿಂದಿದ್ದಕ್ಕೆ ಬಿಲ್ ಕೊಡೋದು ತಪ್ಪ ಸಾಡಿ ಬಂದ್ರು? ನಾನ್ ಯಾರು ಗೊತ್ತೇನಲ್ಲೇ ಬುಡ್ಡ. ಗೊತ್ತಿಲ್ಲ ಸ್ವಾಮಿ. ಗೊತ್ತಾಗೋದು ಬೇಡ ಮಗ. ಯಾಕ? ಅಕಸ್ಮಾತ್ ನಾನು ಯಾರು ಅಂತ ನಿನಗೆ ಗೊತ್ತಾದ್ರೆ ನೀನು ನಿಂತಿರೋ ಜಾಗನೇ ಟಾಯ್ಲೆಟ್ ಆಗ್ಬಿಡುತ್ತೆ. ಏನಾಗ್ಬಿಡುತ್ತೆ? ಆಗ್ಬಿಡುತ್ತೆ. ಸೈಲೆಂಟ್ ಆಗಿರಲ್ಲ ಮಗ, ನೋಡಿರ ಬಿಲ್ ಕೊಟ್ಟೋಗ್ರಿ. ಲಾಜ್ ಶಿವಾಜಿ, ನಿನಗೆ ದಿಚ್ಚಿ ಶಿವಾಜಿ. ನನ್ನ ಹೆಸರು ಕೇಳಿದ್ರೆ ಯಂಗ್ಸ್ಟರ್ಗೆ ಅಪಾಷನ್ ಆಗುತ್ತೆ, ಮಕ್ಕಳಿಗೆ ಕಕ್ಕ ಆಗುತ್ತೆ, ಕಕ್ಕ ಬರ್ದಿರೋರ್ಗೆ ಬೇದಿ ಆಗತ್ತೆ. ಏನಾಗತ್ತೆ? ಬೇದಿ ಆಗತ್ತೆ. ಇನ್ನು ಬೇಕಾ? ಅದು ತಿಳ್ಕೊಂಡ ಬುಡ್ಡ ಟುಸು ಪಟಾಕಿ ಸುಮ್ಮನೆ ನಮ್ಮ ಹತ್ರ ಮಾತಾಡ್ತಾರೆ. ಬಚ್ಚನ್ ಆಯ್ತಾ? ಹೆಸರು ಕೇಳಿದ್ರೆ ಗಂಟಿಸ್ರೆ ಗಂಟಿಸ್ತಾನ ಕಳ್ಕೊತಾರೆ, ಗೊತ್ತಾಯ್ತಾ? ಏಯ್, ನಿನ್ನ ಡಿಚ್ಚಿ ಬಚ್ಚಿ ಎಲ್ಲ ಕೊಚ್ಚೆ ಬಿಟ್ಬಿಟ್ಟು ಬರುವಾದಿಯಾಗಿ ಬಿಲ್ ಕಟ್ಬಿಟ್ಟು ಓಡ್ತಾ ಇರು. ಮಿಕ್ಕಿದ್ದು ಮಿಕ್ಕಿದ್ದು ಯಾವುದು ನಿನ್ನ ಏರಿಯಾ? ಯಾಕೆ ಅಲ್ಲಿಗೆ ಬಂದು ಬ್ಯಾಲೆನ್ಸ್ ಕೊಟ್ಬಿಡ್ತೀನಿ ಅಣ್ಣ? ಅದು ಮರುವಾದೆ. ರೈಟ್, ಮಿಸ್ ಆಗ್ಬಿಟ್ಟ. ಹ್ಮ್
ಹ್ಮ್